सो इवग कोतिराजवरु ई बंडेन एत्तुत्ता इद्दारे ई गोडेन एत्तुत्ता इद्दारे एक्चुअली ज्योतिराज अलियास कोतिराज क्लाइंबिंग स्पोर्ट्स मैन बान भानवर दिवस नम चित्रदुर्ग टूरिस्ट गोस्कर शो मैं बेरे दिवस नंगल गैड गिरी फोन इले बंद सारी अति तोर्ती अति अति रूढ़ी मैं अद्क निम खुशी सारी हाथ नो एंजा दय एणे तुम्हारे टेस्ट पिन यूज नम आस्ती ना कापाड़वा अल्वा हंगी नान मकल साकि ओद ट्रेनिंग को चांपियन नमगेन सरकार सपोर्ट हिंग जन हेल्प अति भानवर अल्ली स्कैन कूड़ा नंदे अब अद्वर नंबर निम्बे नंबर बे कांटेक्ट मे यू नम ब्रदर ब्रदर अंदक बेजार ओड बंदी ट्रेकिंग राफ्लिंग खुशिया मकल चना तुप तीज कल रिक्वेस्ट मीनि तुम्बा स्ट्रांग आगे यार मकल जीवन माबड़ी इतिहास हिस्ट्री हेणुड़ तुम्बा हुषार फ्यूचर कष्टपड़ से म्यूनिपल इष्टपड़ोर लकाचार डेड बाडी तकदीन अधिकार अनुभवस्तना जीवद व्याल्यू ऐन गुतर एणाता ना प्राण पड़ो बदकीोस्क ना देश वे जाति गीतेल बर ना मदगू मगने ब्राह्मण मगने साबुनू मगने ना जाति तरबाड़ी कर्नाटक तकबरी साकने ना हटि तमिलनाडु बेद कर्नाटक ना अमेरिका हूँ कन्ड मतडो मे पुकार टाइम मुझे कर्नाटक का उसली मैं अमेरिका गए किंगड़ी बर्तन मैं तमिलनाडु ना ऐ लव कन्ड हार्डली कन्ड उसली मैं ऐ मरना चलम कृष्णण कृष्णण अर्जुन अंत नीली टी शर्ट नोड कई वर्ल्ड चैंपियन अंडर 80 पवन नेशनल लेवल इवन नवीन साउथ इंडियन लेवल रेडी आता चाहिए कंडुड़गर जास्ती कष्टपड़ कंडुड़गर कष्टपट्रे हिस्ट्री मिसको जीवन माबार ना इतिहास जोग दल यारू कापाड़को स्वंट मुर्क वर्ष कोम आचे बंदी अद्क बाड़ी दप बदक कंफर्टेबल पुण्यश्लोक छत्रपति श्री शिवाजी महाराज की जय छत्रपति श्री संभाजी महाराज की जय जय भवानी जय शिवाजी जय भवानी जय शिवाजी जय भवानी जय शिवाजी फैंटास्टिक अदे निम्म वीडियोस एल्ल नोडिदीनि नम्म यूट्यूब अल्लि ओंदु चानल इदे नानु एनु मार्तिदे अंद्रे एजुकेशनल वीडियोस एल्ल क्रियेट मार्तिदे सो जनगळिगे ओंदु विषयद बग्गे ओंदु वस्तु बग्गे अथवा ओंदु प्लेस बग्गे माहिति कोट्बिट्टु अवरिगे अवेर्नेस क्रियेट मार्ता इदीनि सो नानु केळ्पट्टे नीवु कूड एष्टु जनक्के ट्रेनिंग कोड्ता इद्दीरा फ्री आगि अंत अंद्बिट्टु अंद्रे नाने साकि ओद्सि ट्रेनिंग कोड्तीनि नानु बंदु ई जनगळु बंदंत टूरिस्ट गळु अंत 20 गळ दुड्डु कोड्तारे अदन्न वेस्ट आगिदे अदु मक्कळिगोस्कर यूस मक्कळिगे एजुकेशन गे मत्ते अवरिगे ट्रेनिंग गोस्कर अदक्केल्ल मत्ते नानु जीवन माड्तिरोदु अदरिंद ननगे सरकारदिंद सपोर्ट इल्ल इत्तीचिगे ಒಬ್ಬರು
ನಮ್ಮ ಗವರ್ಮೆಂಟ್ ಕಡೆಯಿಂದ ಗೇತನದಲ್ಲಿ ಸ್ಪೋರ್ಟ್ಸ್ ಗೇತನದಿಂದ ಒಬ್ರು ಕೀರ್ತಿ ಅಂತ ಬಂದಾರೆ, ಅವ್ರು ಸ್ವಲ್ಪ ನಮಗೆ ಬೆಡ್ ಶೂ ಎಲ್ಲ ಕೊಟ್ಟು ಹೆಲ್ಪ್ ಮಾಡ್ತಾರೆ ತುಂಬಾ ಒಳ್ಳೆ ಮನುಷ್ಯ. ಈಗ ಅದಕ್ಕಿಂತ ಮುಂಚೆ ನಮಗೆಲ್ಲ ಏನು ಇರಲಿಲ್ಲ, ಬಟ್ ಏನೋ ನಮ್ಮ ಕೈಲ ಆಯ್ತು ಒಂದು ಹೆಲ್ಪ್ ನಾವು ಮಾಡೋಣ. ಬಟ್ ನೆಕ್ಸ್ಟ್ ನೀವು ತುಂಬಾ ಎಲ್ಲ ಅಚೀವ್ಮೆಂಟ್ ಮಾಡಿದ್ರಲ್ಲ ಅದ್ರ ಬಗ್ಗೆ ಹೇಳಿ, ಆದ್ರೆ ನೀವು ಹೈಯೆಸ್ಟ್ ಎತ್ತರ ಇರ್ತಕ್ಕಂಥದ್ದೆಲ್ಲ. ಜೋಗ ಫಾಲ್ಸ್ ಬಹಳ ಹತ್ಬಿಟ್ಟಿನಿ, ನಮ್ದು ಒಂದು ಮೆಂಟಾಲಿಟಿ ಇದೆ, ಸತ್ತೋಗಿರೋ ಮನುಷ್ಯರು ಕಳೆದೋಗಿರೋ ದಿನ ಹುಡುಕಲ್ಲ, ಸಿಗಲ್ಲ, ಮುಗಿದೋಯ್ತು. ನಿಜ, ಹೌದು. ಈಗ ಹೊಸದು ಏಂಜಲ್ ಫಾಲ್ಸ್ ಟ್ರೈ ಮಾಡಕ್ಕೆ ತಿಂತಿದ್ದೀನಿ, ಈ ಕೊರೋನಾ ಕಾಲಗಳ ಹಾಕಾಯ್ಕೊಂತಿದ್ದೀನಿ, ಅದನ್ನಾರು ಒಂದ್ ಸ್ವಲ್ಪ ಇದಾದ್ರೆ ಸ್ವಲ್ಪ ಇದು ಮಾಡ್ತೀನಿ. ಸ್ವಲ್ಪ ನೀವು ಒಂದ್ಸತಿ ಟಿವಿಯಲ್ಲಿ ಹೇಳಿದ್ರೆ ಹೈಯೆಸ್ಟ್ ಇರೋದು ಏಂಜಲ್ ಫಾಲ್ಸ್ ಅಲ್ವಾ? ಅದನ್ನೇ ಈ ಕೊರೋನಾ ಕಾಲಗ ಅರ್ಧ ಪರ್ದ ಆಗಿ ಈಗ ನೆಕ್ಸ್ಟ್ ಒಂದು ಒಂದ್ ವರ್ಷ ಆದ್ಮೇಲೆ ಬ್ರದರ್ ಬಿಡಲ್ಲ ಅಲ್ವಾ? ಏನೇ ಆಗ್ಲಿ ಮುಂದೆ ಇಡಲ್ಲ, ಕಾಲ್ ಇಟ್ಟರೆ ಹಿಂದೆ ಕಿಡಲ್ಲ. ಅದೇ ಒಂದ್ ವರ್ಷ ಟ್ರೈನಿಂಗ್ ತಗೊಂಡ್ಬಿಟ್ಟು ಮತ್ತೆ ಇಲ್ಲ ಇಲ್ಲ, ನಿಮ್ಮಂತವ್ರು ಬೇಕು ದೇಶಕ್ಕೆ. ಆಕ್ಚುಲಿ ನಿಮ್ಗೆ ಏನು ಮೋಟಿವೇಶನ್ ಏನು ಅಂತ ಅಂದ್ರೆ, ಲೈಕ್ ಇಷ್ಟೊಂದು ಜನಕ್ಕೆಲ್ಲ ಹೆಲ್ಪ್ ಮಾಡ್ತಿದ್ರಲ್ವಾ, ಮೋಟಿವೇಶನ್ ಎಲ್ಲಿಂದ ಬರುತ್ತೆ ನಿಮ್ದು? ಸತ್ತಾಗ ಎಲ್ಲರೂ ಬಂದು ಒಂದ್ ಇಡೀ ಮಣ್ಣು ಹಾಕ್ಬೇಕು ಅನ್ನೋ ಆಸೆ. ಮಶಾನದಲ್ಲಿ ಸಮಾಧಿ ನಂದೇ ದೊಡ್ಡದಾಗಿರ್ಬೇಕು, ಅಷ್ಟು ಮಣ್ಣು ದುಡಿಬೇಕು ನನ್ನ ಆಸೆ. ಮೇಲೆ ಹೋಯ್ ದೇವ್ರ ಹತ್ರ ಅನಾಥ ಅಲ್ಲ, ಅಲ್ಲಿ ನೋಡ ಅಲ್ಲಿ ಐತ್ ನೋಡ್ ಸಮಾಧಿ ದೊಡ್ಡ ಸಮಾಧಿ ಅದು ನಂದೇ ಅಂತ ತೋರಿಸ್ಬೇಕು. ಅದರಲ್ಲೂ ನಾನು ಕರ್ನಾಟಕ ಬಂದ ತಮಿಳ್ನಾಡು ಅಲ್ವಾ ನಾನು, ಬಟ್ ನೀವು ಕನ್ನಡದವರು. ನಾನು ಅಮೆರಿಕಾ ಯಾವ ಭಾಷೆ ಊ ದೇಶಕ್ಕೆ ಹೋದ್ರೆ ಕನ್ನಡನೇ ಮಾತಾಡೋದು. ಕಾರಣ ಏನಂದ್ರೆ ನಾನು ಉಪವಾಸಿದ್ದಾಗ ಇವತ್ತು ಈ ಮಟ್ಟಕ್ಕೆ ತಂದಿದ್ದು ಕರ್ನಾಟಕ. ನಾನು ಕನ್ನಡಿಗೆ ನಾಯೇ ಸಾಯ್ಬೇಕು ನನ್ನ ಕೊನೆ ಆಸೆ. ಅದಕ್ಕೆ ನಾನು ಯಾವ ಊರಿಗೆ ಹೊಡೆದ್ರೆ ಓಡಿ ಬಂದ್ಬಿಡೋದು ಊರಿಗೆ. ಭಾನುವಾರ ನಮ್ಮ ಚಿತ್ರದುರ್ಗ ಟೂರಿಸ್ಟ್ ಖುಷಿಗೋಸ್ಕರ ಇದು ಶೋ. ಇದೇ ಖುಷಿ, ಇದೇ ನನ್ನ ಫ್ಯಾಮಿಲಿ, ಇದೇ ನನ್ನ ಅಣ್ಣ ತಮ್ಮ, ಇವರೇ ನಮ್ಮ ಅಪ್ಪ ಅಮ್ಮ, ಇವರೇ ನನ್ನ ಅಕ್ಕ ತಂಗಿಯರು ಎಲ್ಲರೂ. ಅವ್ರ ಹತ್ರ ಖುಷಿಯಾಗಿ ಮಾತಾಡ್ಕೊಂಡು ನಾ ಅವ್ರು ಏನಾರು ಹೇಳಿದ್ರೆ ನಾನು ತಿಳ್ಕೊಂತೀನಿ, ನನಗೆ ತಿಳಿದ್ ಯಾರು ಮಕ್ಳಿಗೆ ಹೇಳುತ್ತೀನಿ. ಹೀಗೆ ಅಂದ್ರೆ ಈಗ ಆರ್ಮಿಗೆ ಎಲ್ಲ ಹೋಗಿದಾರಲ್ಲ, ಅವ್ರ ಬಗ್ಗೆ ಹೇಳ್ತಾರೆ ಎಷ್ಟು ಜನ ಹೋಗಿದಾರೆ? ಆರ್ಮಿ ಎಲ್ಲ 17 ಜನ ಪ್ರಾಣ, ಯಾಕಂದ್ರೆ ಆ ಚಾನ್ಸ್ ಯಾರಿಗೆ ಸಿಗಲ್ಲ. ಅಂದ್ರೆ ವರ್ಷ ವರ್ಷ ಕಳಿಸ್ತಾ ಇರ್ತದ? ನ್ಯಾಷನಲ್ ಕೋಟಾ ಮೇಲೆ ಹೋಗ್ತಾರೆ. ಓಕೆ ಓಕೆ, ನ್ಯಾಷನಲ್ ಓಡದಿರ್ತಾರಲ್ಲ ಆ ಕೋಟಾ ಮೇಲೆ. ಓಕೆ, ಒಂದ್ 50 ಜನ ಇದಾರೆ ಸರ್? ಈಗ 35 ಜನ. 50 ಜನ ಸಾಕಷ್ಟು ಸಾವುಕಾರ ನಾನಲ್ಲ. ನಿಮ್ ಶಕ್ತಿ ಇದೆ ಅಂದ್ರೆ ಜನಗಳು ನಿಮ್ಗೆ ಇಲ್ಲ. ಇವತ್ತು ಇಷ್ಟು ದಿನಕ್ಕೆ 50 ಜನ ಅದಾರೆ. ಕರೋನಾ ಅಂತ 20 ಜನ ಅದಾರ. ಅದೇ ಈ ಕೆಲಸ ಹಂಗೆ ಮುಂದುವರಿಸಿ ಸರ್, ನಿಮಗೆ ಜನಗಳು ಸಪೋರ್ಟ್ ಮಾಡ್ತಾರೆ ಹಂಗೆ. ಜನ ಕನ್ನಡಿಗರು ಇರತಂಗ ನಮ್ಗೇನ್ ಭಯ ಇಲ್ಲ. ನಾನು ಕನ್ನಡಿಗ ನಾಯಿ ಇಂಡಿಯಾ ಫ್ಲಾಗ್ ಹಾಕ್ತಾರ ಇಲ್ಲ ಗೊತ್ತಿಲ್ಲ, ನನ್ನ ಮೇಲೆ ನನಗೆ ಕರ್ನಾಟಕ ಫ್ಲಾಗ್ ಹಾಕ್ತಾರೆ ಖಂಡಿತ. ಅದು ನನ್ನ ಡೆಫಿನೆಟ್ಲಿ, ನಾನು ಒಬ್ಬ ನಿಯತ್ ಮನುಷ್ಯ ಅಂತ ತೋರಿಸ್ಬೇಕು. ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್. ಬರ ನೀನೊಬ್ಬ ನಿಕ್ಕರ್ ಹಾಕಿ ಟ್ರೈ ಮಾಡ್ಬಾ, ಇಲ್ಲ ಬಾರ ಬಾರ ಅಂಕಲ್ ಜೊತೆ. ನೀನು ಅವ್ರ ಜೊತೆ ಹೋದ್ರೆ ಅವ್ರಿಗಷ್ಟೇ ಮಗ, ನನಗೆ ಬಂದ್ರೆ ದೇಶಕ್ಕೆ ಮಗ. ನೀನು ಬಂದ್ರೆ ಸುಮ್ಮನೆ ಈಚ್ ಕಲ್ಸೇನಾ ಅಷ್ಟು ಸುಮ್ಮನೆ. ಸ್ಕೂಲ್ಗೆ ಹೋಗ್ಲಿಲ್ಲ ಅಂದ್ರೆ ಪಿಸ್ಕೋತ ಹೋಯ್ತು. ಫಸ್ಟ್ ಈಚ್ ಕಲ್ಸು. ವರ್ಷಕ್ಕೆ 50 ಮಕ್ಕಳು ಡೆಡ್ ಬಾಡಿ ನೀರಲ್ಲಿ ನಾನೇ ತಾಯ್ತು. 5 ದಿವಸ ಕಲ್ಸೋಣ, ಸಾಯ ಮಟ್ಟ ಜೊತೆಗಿರುತ್ತೆ. ಲೈಫ್ ಲಾಂಗ್ ನೀವು ಎಜುಕೇಶನ್ ಮಾಡಿ. ಎರಡನೇ ಜೀವ ಅದು, ಸ್ವಿಮ್ಮಿಂಗ್ ಫಸ್ಟ್ನೇ ಜೀವ ಅದು. ಹೌದು, ಭೂಮಿಗೆ ಬಂದ್ಮೇಲೆ. ನಿಮ್ಮ ಹೆಸರು ಹೇಳಿ ಮುಂಚೆ. ಅರ್ಜುನ್ ಅಂತ. ಅರ್ಜುನ್ ಅಂತ. ಓಕೆ, ಸೊ ಎಷ್ಟು ವರ್ಷದಿಂದ ನೀವು ಜ್ಯೋತಿರಾಜ್ ಜೊತೆ ಟ್ರೈನಿಂಗ್ ತಗೋತೀರ? 12 ವರ್ಷದಿಂದ. 12 ವರ್ಷದಿಂದ. ಓಕೆ, ಸೊ ಈಗ ನೀವು ಏನೆಲ್ಲ ಅಚೀವ್ಮೆಂಟ್ ಮಾಡಿದ್ರೆ, ಏನೆಲ್ಲ ಸಾಧನೆಗಳು ಮಾಡಿದ್ರಾ? ನ್ಯಾಷನಲ್ ಚಾಂಪಿಯನ್, ಐ ಸಲ ನ್ಯಾಷನಲ್ ಚಾಂಪಿಯನ್. 5 times? ಓ ಮೈ ಗಾಡ್. ಓಕೆ, 15 ಸಲ ಸ್ಟೇಟ್ ಲೆವೆಲ್ ಚಾಂಪಿಯನ್ಸ್. ಓಕೆ, 15 ಸಲ ಸ್ಟೇಟ್ ಲೆವೆಲ್ ಚಾಂಪಿಯನ್. ಸೊ ಅಂದ್ರೆ ಡೈಲಿ ಟ್ರೈನಿಂಗ್ ಇರುತ್ತೆ ನಿಮಗೆ ಅಥವಾ ವೀಕ್ಲಿ ಒನ್ ಟೈಮ್ ಮಾತ್ರ ಇರುತ್ತೆ? ಶನಿವಾರ ಭಾನುವಾರ ಟೂರಿಸ್ಟ್ಗೋಸ್ಕರ ಹತ್ತುತ್ತೀವಿ. ಓಕೆ, ಮಿಕ್ಕಿ ಟೈಮ್ ಎಲ್ಲ ಕಾಡೊಳಗೆ ಹೋಗಿ ಪ್ರಾಕ್ಟೀಸ್ ಮಾಡ್ತೀವಿ, ಮನೇಲಿ ವರ್ಕೌಟ್ ರನ್ನಿಂಗ್ ಎಲ್ಲ ಮಾಡ್ತೀವಿ. ಬಟ್ ಇವ್ರ ಜೊತೆ ಟ್ರೈನಿಂಗು ಸರ್ ಎಲ್ಲ ಕೊಡ್ತಾರೆ ನಿಮಗೆ? ಅದೇ ಜ್ಯೋತಿರಾಜ್ ಇದಾರಲ್ಲ, ಅವರೆಲ್ಲ ನಿಮಗೆ ಯಾವ ಟ್ರೈನಿಂಗ್ ಕೊಡ್ತಾರೆ? ಅದೇ ಇವಾಗ ಕ್ಲೈಂಬಿಂಗ್ ಮಾಡೋದು ಹೇಳ್ಕೊಡ್ತಾರಲ್ಲ, ಹೆಂಗ್ ಹತ್ಬೇಕು ಅಂತ. ಸೊ ನಿಮಗೇನು ಭಯ ಆಗ್ಲಿಲ್ವಾ ಅಂದ್ರೆ ಹತ್ಬೇಕಾದ್ರೆ? ನಿಮ್ದು ವಿಡಿಯೋ ನೋಡಿದೆ, ಆಕ್ಚುಲಿ ನಾನು ರೆಕಾರ್ಡ್ ಮಾಡ್ಕೊಂಡೆ. ಸೊ ಭಯ ಆಗ್ಲಿಲ್ವಾ ಸ್ಟಾರ್ಟಿಂಗ್ ಎಲ್ಲ ಹತ್ಬೇಕಾದ್ರೆ? ಇಲ್ಲ, ಸ್ಟಾರ್ಟಿಂಗ್ ಇರುತ್ತೆ, ಆಮೇಲೆ ಹೋಗ್ತಾ ಹೋಗ್ತಾ ರೂಢಿ ಆಗುತ್ತೆ, ಅದೇನಿಲ್ಲ. ಈಗ ನೀವು ಯಾವ ಬೆಟ್ಟ ಬೇಕಾದ್ರೆ ಯಾವ ಬಂಡೆ ಬೇಕಾದ್ರೂ ಹೊಸದ್ರೆ ಈಗ ಎಕ್ಸ್ಪೀರಿಯನ್ಸ್ ಅದ ಒಂದ್ 2-3 ಸತಿ ನೋಡ್ಕೊಂಡ್ಬಿಟ್ರೆ ನಿಮ್ಗೆ ಒಂದು ಐಡಿಯಾ ಬರುತ್ತೆ. ಇಲ್ಲೆಲ್ಲ ವಿಥೌಟ್ ಸೆಫ್ಟಿ ಇರ್ತೀವಿ, ದೊಡ್ಡ ಬಂಡೆ ಮಾತ್ರ ಸೇಫ್ಟಿ ಹಾಕಿ ಕತ್ತಿಸ್ತಾರೆ. ದೊಡ್ಡ ಬಂಡೆ ಎಲ್ಲ ಎಷ್ಟು ಜನ ಇದ್ರೆ ಬಂಡೆ ಇದ್ರೆ ಸೇಫ್ಟಿ ಹಾಕಿ ಕತ್ತಿಸ್ತಾರೆ? ಇದು ಎಷ್ಟು ಫೀಟ್ ಇದೆ? ಇದು 40 feet. 40 feet. ಸೊ ಟೋಟಲ್ ಎಷ್ಟು ಜನ ಇದಾರೆ ನಿಮ್ ಗ್ರೂಪಲ್ಲಿ? 11 ಜನ. 11 ಜನ. 11 ಜನ. ಈಗ ನಿಮ್ ಫ್ರೆಂಡ್ಸ್ ಎಲ್ಲ ಇರ್ಬೇಕು ಅಥವಾ ನಿಮ್ ಬ್ರದರ್ಸ್ ಎಲ್ಲ ಆರ್ಮಿಗೆ ಎಲ್ಲ ಹೋಗಿದಾರಲ್ಲ ಮುಂಚೆ ಎಲ್ಲ ಇದ್ದವರಲ್ಲ? ಬೆಟ್ಟ ಹತ್ತಬೇಕು ಅಥವಾ ಈ ತರ ಅಣ್ಣ ಎತ್ತರ ಬೆಟ್ಟ ಹತ್ತಬೇಕು ಆ ತರ ಆಸೆ ಇದೆಯಾ? ಅದೇ ಒಲಿಂಪಿಕ್ ಪ್ರಾಕ್ಟೀಸ್ ಮಾಡ್ತೀವಿ. ಒಲಿಂಪಿಕ್ಸ್ ಟ್ರೈ ಮಾಡ್ತೀವಿ. ಒಲಿಂಪಿಕ್ಸ್ ಅಲ್ಲಿ ಇದೆಯಾ ಇದು?
ಮುಂಬೈ ಪುಣೆ ಬಾದಾಮಿ ಹಂಪಿ ಪ್ರೊಫೆಷನಲ್ ಆಗಿ ಅಕಾಡೆಮಿ ತರ ಮಾಡಿದಾಗ ಸೇಫ್ಟಿ ಮೆಜರ್ಸ್ ಎಲ್ಲ ತಗೊಂಡಿದೆ. ಅದೇ ಒಂದು ಬ್ರಾಂಚ್ ದುರ್ಗದಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ. ನಾವೆಲ್ಲ ಪ್ರಾಕ್ಟೀಸ್ ಮಾಡೋಕೆ ಆಗಲ್ಲ ಖಂಡಿತ. ಅದೇ ಪ್ರತಿ ಸಾರಿ 200 kilometers ಅಲ್ಲಿ ಉಳ್ಕೊಳ್ಳೋದು ಊಟ ಎಲ್ಲ ಖರ್ಚು ಆಗಲ್ಲ. ಅದಕ್ಕೆ ಇಲ್ಲಿ ಮಾಡಿಕೊಟ್ರೆ ನಮಗೆ ಈಸಿ ಆಗುತ್ತೆ. ಅದೇ ಯಾರೆಲ್ಲ ವಿಡಿಯೋಸ್ ನೋಡ್ತಾ ಇದ್ರೆ ಅಥವಾ ಯಾರನ್ನ ಗೌರ್ಮೆಂಟ್ ಅಫಿಷಿಯಲ್ಸ್ ಇರ್ಬೋದು ಅಥವಾ ಯಾರನ್ನ ಸರ್ಕಾರದಲ್ಲಿ ಯಾರನ್ನ ವರ್ಕ್ ಮಾಡ್ತಾ ಇರ್ತಾರಲ್ಲ ಅವರೆಲ್ಲ ನೋಡ್ತಿದ್ರೆ ದಯವಿಟ್ಟು ಇಲ್ಲಿ ಬನ್ನಿ ಚಿತ್ರದುರ್ಗಕ್ಕೆ. ಎಸ್ಪೆಷಲಿ ಸಂಡೇಸ್ ಟೈಮ್ ಅಂತೂ ಇವ್ರು ಇರ್ತಾರೆ. ಸೊ ಇವ್ರ ಜೊತೆ ಮಾತಾಡ್ಬೋದು, ಇವ್ರ ಜೊತೆ ನೀವು ಹೆಲ್ಪ್ ಮಾಡ್ಬೋದು, ಸಹಾಯ ಮಾಡ್ಬೋದು, ಇವರು ಕೂಡ ಹೆಲ್ಪ್ ಆಗುತ್ತೆ. ಆ್ಯಕ್ಚುಲಿ ಇವರು ದೇಶಕ್ಕೋಸ್ಕರ ಒಂಥರ ಒಂದು ಕಾಂಟ್ರಿಬ್ಯೂಟ್ ಮಾಡ್ತಾರೆ, ಕೊಡುಗೆ ಮಾಡ್ತಾರೆ ಅವ್ರದೇ ಆದಂಥ ಒಂದು ವಿಶಿಷ್ಟವಾದಂಥ ಶೈಲಿಯಲ್ಲಿ. ಥ್ಯಾಂಕ್ ಯು. ಮತ್ತೇನಾದ್ರು ಹೇಳ್ತೀರಾ? ಓಕೆ, ಫೈನ್, ಥ್ಯಾಂಕ್ ಯು ಸೊ ಮಚ್. ಕನ್ನಡಿಗರ ಪವರ್ ಅದು. ಏನ್ ಗ್ರೇಟ್ ಅಪ್ಪ, ಎರಡ್ ಫೋಟೋ ಬೇಕು, ಒಂದು ನೀಟ್ ಆಗಿ ಒಂದು ಅಂಕಲ್ ಜೊತೆ ಫ್ಯಾಂಟಾಸ್ಟಿಕ್.